ಹಾಯ್ ಗೈಸ್, ವೆಲ್ಕಮ್ ಟು ಮೈ ಶಾರ್ಟ್ ವಿಡಿಯೋ. ಇವತ್ತು ಒಂದು ಒಳ್ಳೆ ಕಂಟೆಂಟ್ ನಿಮಗೆ ಕೊಡ್ಬೇಕಂತೇಳಿ ನಾನು ಅಮೆಝಾನ್ಲಿಂತ ಒಂದು ಈಸಿ ಆ್ಯಕ್ಷನ್ ಕ್ಯಾಮ್ರಾ ತರಿಸೀನಿ. ಯಾಕಂದ್ರೆ ಇಷ್ಟು ದಿನ ಮೊಬೈಲ್ನಿಂದ ನಾನು ವಿಡಿಯೋ ಮಾಡ್ತಿದ್ದೆ, ಕರೆಕ್ಟಾಗಿ ಕ್ವಾಲಿಟಿ ಬರ್ತಿರಲಿಲ್ಲ. ಸೊ ಅದಕ್ಕಾಗಿ ನಿಮ್ಮೊಂದು ಒಳ್ಳೆ ಕಂಟೆಂಟ್ ಕೊಡ್ಬೇಕಂತೇಳಿ ಈಸಿ ಒನ್ ಕಡೆಯಿಂದ ಒಂದು ಆ್ಯಕ್ಷನ್ ಕ್ಯಾಮ್ರಾ ತರಿಸೀನಿ. ಇದು ಒಂದು ಗೋಪ್ರೋ ಥರ ಅದ. ಒಂದು ಒಳ್ಳೆ ಕ್ಲಿಯರಿಟಿ ಕೊಡ್ತದೆ. 48 ಮೆಗಾ ಪಿಕ್ಸೆಲ್ ಅದ ಇದು ಕ್ಯಾಮ್ರಾ. ಆರಾಮಾಗಿ 5K 30 FPS ತನಕ ಶೂಟ್ ಮಾಡ್ತದೆ. ಮತ್ತು 4Kದಾಗ ಅಂದ್ರೆ 60 FPS ತನಕ ಶೂಟ್ ಮಾಡ್ತದೆ. ಇದಾಗ ಅಲಗ್ ಭಾಳ ಮೌಂಟ್ಸ್ ಕೊಟ್ಟಾರ. ನೀವು ಕಾರ್ದಾಗ ಶೂಟ್ ಮಾಡ್ಬೋದು, ಇಲ್ಲ ಬೈಕ್ ಮೇಲೆ ಹಚ್ಚಿ ಶೂಟ್ ಮಾಡ್ಬೋದು, ಇಲ್ಲ ಕೈಗೆ ಸ್ಟ್ರ್ಯಾಪ್ ಕೊಟ್ಟರೆ ಕೈಗೆ ಸ್ಟ್ರ್ಯಾಪ್ ಹಾಕೊಂಡು ಅದ್ರ ಮೇಲೆ ಗೋಪ್ರೋ ಅಂಟಿಸಿ ನೀವು ಶೂಟ್ ಮಾಡ್ಬೋದು. ಮತ್ತು ಇಲ್ಲ ಅಥವಾ ಟ್ರೈಪೋಡ್ನ ಹಚ್ಚಿ ಶೂಟ್ ಮಾಡ್ಬೋದು ನೀವು. ಹಾಗೆ ಇದ್ರ ಜೊತೆ ನಾನು ಬೋಯಾ ಮೈಕ್ ಒಂದು ತರಿಸಿದ್ದೆ. ಯಾಕಂದ್ರೆ ವಾಯ್ಸ್ ಕ್ವಾಲಿಟಿನೂ ಕ್ಲಿಯರ್ ಇರಬೇಕಲ್ಲ, ಅದಕ್ಕೆ ಬೋಯಾ ಕಡೆಯಿಂದ. ಯಾಕಂದ್ರೆ ಭಾಳ ಸರ್ಚ್ ಮಾಡಿದೆ, ಬೋಯಾದೊಂದು ಬೆಸ್ಟ್ ನಂಗೆ ರಿವ್ಯೂ ಸಿಕ್ತು. ಅದಕ್ಕೆ ಅದರಿಂದ ತರಿಸೀನಿ. ನೀವು ನೋಡ್ಬೋದು ಡೆಡ್ ಕ್ಯಾಟ ಎಲ್ಲ ಮಸ್ತ್ ಅದ.